ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಅವಳನ್ನ ಕೂಡಿಸ್ಕೊಂಡು ಬುದ್ಧಿ ಹೇಳಬೇಕು ನಾವು, ಅದು ಬಿಟ್ಟು ನೀನು ಹೀಗೆ ಕೂಗಾಡ್ತಾ ಇದ್ರೆ ಹೇಗೆ? ಮಾವ, ಎಲ್ಲ ಚೆನ್ನಾಗೇ ಇತ್ತು, ಆದರೆ ಬೇಡದೇ ಇರೋರು ನಮ್ಮ ಮನೆಗೆ ಆಫೀಸ್ಗೆ ಬರೋಕ್ಕೆ ಶುರು ಮಾಡಿದ್ಮೇಲೆ ಎಲ್ಲ ಹಾಳಾಗಿದ್ದು. ಇಂಥವರೆಲ್ಲ ಮನೆಗೆ ಬರೋಕ್ಕೆ ಶುರು ಮಾಡಿದ್ಮೇಲೆ ಮನೆಯವರೆಲ್ಲ ಕಿಡ್ನ್ಯಾಪ್ ಆಗ್ತಾರೆ. ಅಷ್ಟೇ ಅಲ್ಲ, ಮನೆ ಮಕ್ಕಳನ್ನ ಯಾರ್ಯಾರೋ ಮೀಟ್ ಮಾಡ್ತಾರೆ. ಇನ್ನೂ ಏನೇನೋ ನಡೀತಾ ಇದೆ. ನನಗೇನು ಗೊತ್ತಿಲ್ಲ ಅಂತ ಮಾತಾಡ್ತಾ ಇದ್ದೀರಾ? ಇರಲಿ, ನನಗಂತೂ ನೆಮ್ಮದಿನೇ ಇಲ್ಲ. ಏನು ಕಾರಣ ಅಂತೂ ಗೊತ್ತಾಗ್ತಿಲ್ಲ. ನಿಧಿ, ಒಳಗೋಗಿ ಹೋಮ್ವರ್ಕ್ ಮಾಡ್ಕೋ, ತಗೋ ಹೋಗೋ. ಇದಕ್ಕೆ ಕಾರಣ ನಿನ್ನಲ್ಲಿರೋ ಭಯ ಕಣೋ. ಭಯನ? ಆ ಭಯ ಇದೆಯಲ್ಲ, ಎಂಥ ಗಟ್ಟಿಗನನ್ನಾದರೂ ಕುಗ್ಗಿಸ್ಬಿಡತ್ತೆ. ನನ್ನ ಭಯ ಏನು ಅಂತ ನಿಮಗೆ ಗೊತ್ತಿಲ್ಲ ಮಾವ. ನಿಮಗೆ ಗೊತ್ತಾದರೆ ನಿಮಗೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋಗುತ್ತೆ. ಆ ಭಯ ನನ್ನ ಪ್ರಾಣನ ತಗೊಳ್ಳಲ್ಲ. ಅಂಥ ಪರಿಸ್ಥಿತಿ ಬಂದರೆ ಇಲ್ಲಿರೋ ಎಲ್ಲರೂ ಪ್ರಾಣ ಕೊಡಬೇಕಾಗಿ ಬರುತ್ತೆ. ಕಾವೇರಿ, ನೀನು ನಿನ್ನ ಜೀವನದಲ್ಲಿ ಇಂಥ ಸಂಕಷ್ಟದ ಸನ್ನಿವೇಶಗಳನ್ನು, ಭಯದ ವಾತಾವರಣನ ಎದುರಿಸಿರ್ತೀಯಲ್ವಾ? ಭಯದ ಬಗ್ಗೆ ನಿನಗೇನು ಅನಿಸುತ್ತೆ? ಸರ್, ಭಯ ಯಾಕಾಗತ್ತೆ ಹೇಳಿ? ನಾವೇನಾದರೂ ತಪ್ಪು ಮಾಡಿದರೆ ನಮಗೆ ಭಯ ಆಗತ್ತೆ. ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾಕೆ ಭಯ ಪಡಬೇಕು? ಹಾಗಂತ ಜೀವನದಲ್ಲಿ ಭಯನೇ ಇರಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ. ದೊಡ್ಡವರು, ದೇವರು, ಪಾಪ ಪುಣ್ಯ ಅಂತೆಲ್ಲ ಬಂದಾಗ ಎಲ್ಲರೂ ಭಯ ಪಡಲೇಬೇಕು. ಆಗ್ಲಿ ತಾನೆ ಮನುಷ್ಯ ಸರಿಯಾದ ದಾರಿಯಲ್ಲಿ ನಡೆಯೋದು. ಆದರೆ ಭಯನೇ ಜೀವನ ಆಗಬಾರ್ದಲ್ವ ಸರ್? ನಮ್ಮಿಂದ ಬೇರೆಯವ್ರಿಗೆ ಕಷ್ಟ ನಷ್ಟ ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಭಯದ ಜಾಗ್ರತೆ ನಮಗಿದ್ರೆ ಅಷ್ಟೇ ಸಾಕು. ನಾವು ಯಾರಿಗಾದ್ರೂ ಬೇಕು ಬೇಕು ಅಂತ ತೊಂದರೆ ಮಾಡಿದ್ರೆ ಕರ್ಮ ಅನ್ನೋದು ನಮ್ಮನ್ನ ಸುಮ್ಮನೆ ಬಿಡಲ್ಲ ಸರ್, ಅದು ನಮಗೆ ವಾಪಸ್ ಹೊಡೆದೆ ಹೊಡೆಯುತ್ತೆ. ಅದೇ ನಾವು ಸರಿಯಾದ ದಾರಿನಲ್ಲಿ ನಡೆದ್ರೆ ಯಾವ ಭಯ ಪಡೋ ಅವಶ್ಯಕತೆನೆ ಇಲ್ಲ. ನಮ್ಮ ಮನಸ್ಸಲ್ಲೇನಾದರೂ ಹುಳುಕಿದ್ರೆ ಯಾರನ್ನು ನೋಡಿದ್ರೂ ಹೆದರ್ಕೋತೀವಿ. ನಮ್ಮ ನೆರಳೆ ನಮಗೆ ಭಯ ಆಗಬಾರ್ದಲ್ವ ಸರ್? ವೆಲ್ ಸೆಡ್ ಕಾವೇರಿ, ವೆರಿ ವೆಲ್ ಸೆಡ್. ಎಸ್ ಕಾವೇರಿ, ಯು ಆರ್ ರೈಟ್. ನಮ್ಮಲ್ಲಿ ಭಯ ಅನ್ನೋದಿದ್ರೆ ನಾವು ಮುಂದೋಗೋದಕ್ಕಾಗಲ್ಲ. ಆದ್ರೆ ಭಯನೇ ಇಲ್ದೇ ಇರ್ತೀನಿ ಅಂತ ಅನ್ನೋದಕ್ಕಾಗಲ್ಲ ಅಲ್ಲ? ಅದನ್ನೇ ನಾನು ಹೇಳಿದ್ದು ಮೇಡಮ್. ಎಲ್ಲಿ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗುತ್ತೋ ಅಥವಾ ನಾವೇ ತಪ್ಪದಾರಿನಲ್ಲಿ ನಡೀತೀವಿ ಅನ್ನೋ ಭಯ ನಮ್ಗೆ ಇದ್ರೆ ಸಾಕು. ಆದ್ರೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಆ ಒಂದು ಗಿಲ್ಟು ನಮ್ಮ ಮನಸ್ಸಲ್ಲಿ ಸದಾ ಇರುತ್ತೆ. ಒಬ್ಬೊಬ್ರು ನಾನೇನು ತಪ್ಪೇ ಮಾಡಿಲ್ಲ, ನಾನು ತುಂಬಾ ಒಳ್ಳೆಯವನು ಅನ್ನೋ ಮುಖವಾಡ ಹಾಕೊಂಡು ಓಡಾಡ್ತಿರ್ತಾರಲ್ವಾ, ಅದ್ರ ಬಗ್ಗೆನೇ ನಾನು ಮಾತಾಡ್ತಿರೋದು ಅಷ್ಟೇ. ಸರ್, ನನ್ನ ಬರಕ್ಕೆ ಹೇಳಿದ್ರಿ, ಏನು ವಿಷಯ? ಓ, ಕೂತ್ಕೋ, ಹೇಳ್ತೀನಿ. ಕಾವೇರಿ, ಆ್ಯಕ್ಚುಲಿ ನಾನು ನಿನ್ನನ್ನು ಬರೋಕ್ಕೆ ಹೇಳಿದ್ದು ಬೇರೆ ಕಾರಣಕ್ಕೇನೆ, ಆದರೆ ಇಲ್ಲಿ ಚಾಕ್ಲೇಟ್ ಸ್ಕ್ಯಾಂಡಲೇ ನಡೆದೋಯ್ತು. ಇರಲಿ ಬಿಡಿ ಸರ್, ಪರವಾಗಿಲ್ಲ, ಎಲ್ಲರ ಮನೆಯಲ್ಲೂ ನಡೆಯುವಂಥದ್ದೇ. ಏನು ವಿಷಯ ಅಂತ ಹೇಳಿ. ಅಯ್ಯೋ, ಏನೇ ಮಾಡ್ತಿದ್ಯಾ? ಹೇಳೇ ಹೇಳೇ. ಏನ್ರಿ ಇದು, ಮದ್ವೆ ಆಗಿ ಇಷ್ಟು ವರ್ಷ ಆದ್ಮೇಲೆ ಮತ್ತೆ ಪ್ರಪೋಸ್ ಮಾಡ್ತಿದ್ದೀರಾ? ನಿನ್ನಂತ ಸಪೋರ್ಟಿವ್ ಹೆಂಡತಿ ಇದ್ರೆ ದಿನಾ ಪ್ರಪೋಸ್ ಮಾಡಿದ್ರು ತಪ್ಪೇನಿಲ್ಲ. ಅಂಥದ್ದೇನಾಯ್ತು ಇವತ್ತು? ಮೊದ್ಲು ಅದನ್ನ ಹೇಳಿ. ಮೊದಲು ನೀನು ಇದನ್ನು ತಗೋ, ಆಮೇಲೆ ಹೇಳ್ತೀನಿ.
ತಗೊಂಬಲ್ಲಿ. ಅದು ಟುಡೇ ಈಸ್ ಮೈನ್. ಅದು ಎಷ್ಟು ಜೂಬ್ಲಿಯಂಟ್ ಆಗಿತ್ತು ಅಂತ ನಿನಗೇನಾದ್ರು ಗೊತ್ತಾದ್ರೆ ನಿನ್ ಸಂತೋಷ ತಡ್ಕೊಳಕಾಗೋದಿಲ್ಲ. ಬರೀ ರಿಂಗೇನೆ, ಹಾರ, ಓಲೆ, ಚುಮ್ಕಿ, ವಂಕಿ, ಡಾಬು ಎಲ್ಲ ನಿನ್ ಮುಂದೆ ಬಂದು ಸುರಿತೀನಿ. ನಿನ್ನ ಚಿನ್ನದಲ್ಲೇ ತುಲಾಭಾರ ಮಾಡಿಸ್ಬಿಡ್ತೀನಿ ಕಣೆ, ನೋಡ್ತಾ ಇರು. ರೀ, ಏನಾಯ್ತು ಅಂತ ಹೇಳಿ, ನಾನು ಕೇಳಿಸ್ಕೊಂಡು ಪಾವನಳಾಗ್ತೀನಿ. ಅದು ನಾನು ಮತ್ತೆ ಸ್ಟಾರ್ಟ್ಅಪ್ಗೆ ಹೋಗ್ತಾ ಇದ್ದೀನಿ ಕಣೆ. ನನಗಿಷ್ಟ ಇಲ್ಲ ಅಂದ್ರೂ ಇನ್ವೆಸ್ಟರ್ಸು ಬಿಡ್ತಾನೆ ಇಲ್ಲ. ಸಾರ್, ನೀವು ಮಾಡಿ ಸಾರ್, ಮಾಡಿ ಸಾರ್ ಅಂತ ನನ್ನ ಹಿಂದೆ ದುಂಬಾಲು ಬಿದ್ದ್ಬಿಟ್ಟಿದಾರ ಕಣೆ. ಆಯ್ತು ಇರ್ಲಿ ಅಂತ ನನಗಿಷ್ಟ ಇಲ್ಲದಿದ್ರು ಇವತ್ತು ಹೋಗಿದ್ದೆ. ನಾನು ಹೋದ ತಕ್ಷಣ, ನನ್ನ ನೋಡಿದ ತಕ್ಷಣ ನನ್ನ ಎಷ್ಟು ಹೊಗಳಿದ್ರು ಗೊತ್ತಾ? ಸಾರ್, ಈ ಐಡಿಯಾ ಒನ್ ಆಫ್ ಅ ಕೈಂಡ್, ವಾಟ್ ಎನ್ ಇನ್ವೆಸ್ಟ್ಮೆಂಟ್ ಸರ್, ನೀವು ಶುರು ಮಾಡಿ ಸರ್, ನಾವು ಸಾಥ್ ಕೊಡ್ತೀವಿ ಅಂತ ಹೇಳಿದ್ರು. ಯಾವ್ದನ್ನ ಎಲ್ಲಿ ಕಳ್ಕೊಂಡಿದ್ದೀರೋ ಅಲ್ಲೇ ಗೆಲ್ಲಿ. ನನಗೂ ಖುಷಿ ತಡ್ಕೊಳಕಾಗ್ದೆ ಒಂದ್ ಸ್ವಲ್ಪ ಟೈಮ್ ಕೊಡಿ ಅಂತ ಬ್ರೇಕ್ ತಗೊಂಡೆ. ಎಸ್, ನಾನು ಗೆಲ್ಲೇಬೇಕು, ಗೆದ್ದೆ ಗೆಲ್ತೀನಿ, ಯಾವುದೇ ಕಾರಣಕ್ಕೂ ಸೋಲಬಾರ್ದು, ಗೆಲ್ಲೇಬೇಕು. ಆಮೇಲೆ ವಾಪಸ್ ಬಂದ್ಮೇಲೆ ಒಂದು ಪ್ರೆಸೆಂಟೇಷನ್ ಕೊಟ್ಟೆ ನೋಡು, ಅವರು ಹಂಗಾಗೋಗ್ಬಿಟ್ರು. ನೀನ್ ಸಂಪಾದನೆ ಮಾಡಿರೋದು, ನಿಮ್ಮ ಅಪ್ಪ ಸಂಪಾದನೆ ಮಾಡಿರೋದು, ನೀವೆಲ್ಲ ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಕಕ್ಕಿಸ್ತೀನಿ ಇವತ್ತು. ನಾನು ಬೇಡ ಬೇಡ ಅಂದ್ರು ಮೇಲ್ ಮೇಲೆ ಹಾಕ್ತಾನೆ ಹಾಕ್ತಾನೆ ಇದ್ರು. ಹಾಕ ಕಾರ್ಡು. ಏನ್ ಹಾಕ್ತಿದ್ರು? ಇನ್ನೇನು, ಇನ್ವೆಸ್ಟ್ಮೆಂಟ್ ಕಣೆ ದಡ್ಡಿ. ನಾನು ಬೇಡ ಬೇಡ ಅಂದ್ರೂ ಚೆಕ್ ಸೈನ್ ಮಾಡಿ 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 ಕೊಡ್ತಾನೆ ಇದ್ರು. ನಾನು ಈಗಲೇ ಬೇಡ ಸರ್, ಎಲ್ಲ ಫೈನಲ್ ಆಗಲಿ ಆಮೇಲೆ ತಗೋತೀನಿ ಅಂತ ಹೇಳ್ತಾನೆ ಇದ್ದೆ. ಆದ್ರೂ ಅವರು ಕೇಳಲೇ ಇಲ್ಲ. ಕೆಲವರು ಅಂತೂ ಕ್ಯಾಶ ಕೊಟ್ಬಿಟ್ರು ಗೊತ್ತಾ? ಶೋ, ಹಾ, ಅಡ್ವಾನ್ಸ್ ಅಮೌಂಟಲ್ಲೇ ಈ ರಿಂಗ್ ತಂದಿದ್ದು ಚಿನ್ನ. ಇದು ಬರೀ ಪ್ರಾರಂಭ ಅಷ್ಟೇ, ನೋಡ್ತಾ ಇರು ಇನ್ಮೇಲಿಂದ ನನ್ನ ಚಮಕ್ಕು. ನಿನ್ನ ಚಿನ್ನ ಚಿನ್ನದಲ್ಲಿ ಮುಳುಗಿಸ್ಬಿಡ್ತೀನಿ. ಹಲೋ, ಏನಪ್ಪ ದುಡ್ಡನ್ನ ಗೆದ್ಕೊಂಡು ಹಾಗೆ ಹೋಗ್ಬಿಟ್ಟಿ ಅಂತೆ, ತುಂಬಾ ಚೆನ್ನಾಗಿ ಕೈ ಮೇಲೆ ಇದೆಯಂತೆ. ಆಟ ಮುಗೀತು ಅಂತ ನನ್ನನ್ನು ಮರಿಬೇಡ.